ಬೇಡ ಚೆನ್ನಾಗಿರಕಿಲ್ಲ ಬೇಡ ಚೆನ್ನಾಗಿರಕಿಲ್ಲ ನಾನು ಯಾರು ಅಂತ ಗೊತ್ತಾ ಯಾರ ಸೂರಾಪುರ ದೊಡ್ಡ ಪಟೇಲ ದೊಡ್ಡೇಗೌಡ ತೆಗೆದು ಬುಟ್ಟೆ ಅಂದ್ರೆ ಪಂಗಿಳಿಸ್ಕೊಂಡ್ಬಿಡ್ಬೇಕು ನಾನು ಯಾರು ಗೊತ್ತಾ ವೀರಾಪುರದ ಪಟೇಲ ಚೆಲುವರಾಯ ಅವಳು ಮೊಣಕಾಲು ಅಂತ ಇಲ್ಲ ನೀನ್ ಬಿಟ್ಟೆತ್ತಿದೆ ನಿನ್ಗೆ ಅವಳು ಬೇಕಾ ಸೂರಾಪುರ ದೊಡ್ಡ ಪಟೇಲ ದೊಡ್ಡೇಗೌಡ ನಾನು ವೀರಾಪುರ ಚೆಲುವರಾಯ ಓಟಾಯ ನಾನ್ ಹೆಸಧಾರ ನಿಮ್ಮೇಲ್ ತಾನೆ ಬಿದ್ದಿದ್ದು ಅದು ಅದು ಬಂದು ರೈಟ್ ಅಣ್ಣ ರೈಟ್ ಅಣ್ಣ ಹೋಗ ದನ ಕಾಯ ಮಣಿ ಚಿಂತಾಮಣಿ ನನ್ನ ಹೆಸರು ವೀರಪುರದ ಚೆಲುವರಾಯ ಅಂತ ಎಲ್ರು ಪ್ರೀತಿಯಿಂದ ಚೆಲುವ ಅಂತ ಕರೀತಾರೆ ಚೆಲುವರಾಯ ಅಂತೆ ಓತ್ರಾಯ ನನ್ನ ಮಗ ನನ್ ಡ್ಯಾನ್ಸ್ ನೋಡಿದ್ರೆ ನೋಡ್ದೆ ಮತ್ತಿಲ್ಲಿಗೆ ಈ ವಜ್ರದಂಗ್ರನ ನಿಮ್ ಕೈಗೆ ಹಾಕಕ್ಕೆ ಖಾಲಿ ಇಲ್ವಲ್ಲ ಖಾಲಿ ಇದೆಯಲ್ಲ ಸರಿ ಹೋಗಲ್ವಲ್ಲ ಒಂದ್ಸಲಿ ಹಾಕ್ ನೋಡ್ಬೋದಲ್ಲ ನಿನ್ನಂತ ಅಪ್ಸರಿಗೆ ಈ ಕಿತ್ತೋದ್ರೆ ಏನು ಸಾಕಾಗಲ್ಲ ನೀನ್ ಒಂದ್ಸಲಿ ಹೂ ಅಂದ್ರೆ ನನ್ ಮನೆ ಮಠ ಆಸ್ತಿ ಪಾಸ್ತಿ ಏನು ನನ್ನಿಂದ ನಿನ್ಗೆ ಬರ್ಕೊಂಡ್ ಬಿಡ್ತೀನಿ ಎಕ್ಕುಟ್ಟೋಗ್ಬಿಟ್ಟೆ ಮಗನೆ ನೀನು ಆದ್ರೆ ನೀನು ಮಾತ್ರ ನಮ್ ಊರ್ ಬಿಟ್ಟು ಹೋಗ್ಬಾರ್ದು ನಿನ್ ಇಲ್ಲೇ ಇದ್ರೆ ನಾವ್ ಇಬ್ರು ಸೇರ್ಕೊಂಡು ಜಂಗಲಕ್ಕೆ ಜಂಗಲಕ್ಕೆ ಬಾ ವಾ ಸಿಂಗಲಕ್ಕೆ ಸಿಂಗಲಕ್ಕೆ ಬಾ ಅಂತ ಅಪರೂಪದ ವಸ್ತು ಹೋಗಿ ಹೋಗಿ ಕೋತಿ ಕೈಗೆ ಸಿಗಾಕೊಂಡ್ಬಿಡ್ತು ಯಾಕಲೆ ಒಳ್ಳೆ ಚಣ್ ಚಕ್ ನಂಗೆ ಆಡ್ತಿದೆ ಅಣ ಅಣ ಏನ್ಲ ಹೋಗೋಣ ನೀನು ಎಂತ ಕೆಲಸ ಮಾಡ್ಬಿಟ್ಟ ಯಾಕಲ್ಲ ಏನಾಯ್ತಲ್ಲ ಅದು ಎಂತ ಕನಸು ಬಿದ್ದಿತ್ತು ಎಲ್ಲ ಮಂಡ್ರಿಗಪ್ಪೆ ನನ್ ಮಗನೇ ನಿನಗೂ ಕನಸು ಬಿಡ್ತದೆ ಅಲ್ಲ ಕನಸು ಹಿಂದೆ ಬಿದ್ದಿಲ್ಲ ಮುಂದೆ ಬೀಳೋದು ಇಲ್ಲ ನಿನಗಂತೂ ಈ ಜನ್ಮದಲ್ಲೇ ಬೀಳೋದಿಲ್ಲ ಹಂಗ ಹೇಳ್ತೀಯ ಅದಿನ್ನೆಂತ ಕನಸು ಹೇಳ್ಲ ಕೇಳವ ಅದು ನಾಚ್ಕೋಬೇಡ ಹೇಳ್ಲ ಅದು ಚಿಂತಾಮಣಿ ಚಿಂತಾಮಣಿ ಹೇಳ್ಲೇ ಚಿಂತಾಮಣಿ ನನ್ ಕಷ್ಟ ನೋಡಕ್ ಆಗದೆ ಅವಳಿಗೆ ಪ್ರೀತಿ ಉಕ್ಕಿ ಬಂದು
ಲೇ ಚಲ್ವಾ, ಆಮೇಲೆ ಏನಾಯ್ತು ಹೇಳಲ್ಲ ಅಣ್ಣ. ನಾವ್ ಹಂಗಿರ್ಬೇಕಾದ್ರೆ ಯಾವನು ಹಂದಿನ ನಮಗ ಬಂದು ಕವಳ ಹಾಕಪ್ಪ ಅಣ್ಣ. ಗೋತಿ ನನ್ ಮಗನೆ, ನಾಯಿ ನನ್ ಮಗನೆ, ಹಂದಿ ನನ್ ಮಗನೆ, ಮಂಡ್ರಗಪ್ಪೆ ನನ್ ಮಗನೆ, ತಿರುಪಿ ಹತ್ತ ಒತ್ತು ಗೊತ್ತು ಏನಿಲ್ವ ನಿನ್ಗೆ? ಯಾವ ಕಡೆಯಿಂದ ಬಂದೀವ ನೀನು? ಈ ಕಡೆಯಿಂದ ಬಂದೆ. ಅಯ್ಯಯ್ಯಪ್ಪ, ಎಂತ ಒಳ್ಳೆ ಟೈಮಲ್ಲಿ ಬಂದು ರಸಾಭಾಸ ಮಾಡ್ಬಿಟ್ಟಲ್ಲ ಬೇಕು ನನ್ ಮಗ. ಅವನೇನಾರ ನನ್ ಕೈ ಸಿಕ್ಕಿದ್ರೆ ಸಿಗದ್ ತೋರಣ ಕಟ್ಬಿಡ್ತಿದ್ದೆ. ಆಯೋಗ ನನ್ ಮಗನ್ ತಂದು ಚೆನ್ನಾಗ್ ಒದ್ದೆ ತಾನೆ. ಯಾವ ಚಲ್ವ ಅವನು? ಅವನು ನೀನೇ? ನಾನು? ಛತ್ರಿ ನನ್ ಮಗನೆ, ರಾಣಿ ನನ್ ಮಗನೆ, ದೊಡ್ಡು ಆರುದ್ರ ನೀವಿಲ್ಲೇನ್ರ ಏನ್ ಮಾಡ್ತಿದ್ದೀರಾ? ಈ ನನ್ ಮಗ ಟೆಂಟ್ ಆಗಿ ಯಾವ್ದೋ ಸಿನಿಮಾ ನೋಡ್ ಬಂದಿದ್ದಂತೆ, ಅದ್ರ ಕತೆ ಹೇಳ್ತಾ ಕೂತಿದ್ದ. ಚೆನ್ನಾಗಿದ್ದ ಕತೆ? ಚಂದಾಗೈತೆ. ಅಚ್ಚರೇ ನೀನೇನ್ ಇಷ್ಟು ಖುಷಿ ಆಗಿದೆ ರುದ್ರ? ನಾಳೆಯಿಂದ ರಾಜೇಗೌಡನ್ ತೋಟ ಗದ್ದೆ ಹೊಲ ಎಲ್ಲ ಎಲ್ಲ ನನ್ ಕೈಯಲ್ಲೇ. ಹಿಂಗೆ ಸೂಪರ್ ಕತೆ ಹೇಳಿವ್ರಿಗೆ. ಚಲ್ವಾ, ನಮ್ ದಾರಿ ಗಡ್ವಾಗಿರೋ ಆ ರಾಜೇಗೌಡನ್ನ ಕಿತಾಕ ಕಾಯ್ತಾ ಇಲ್ವಲ್ಲ, ಏನ್ಲ ಮಾಡೋದು? ಸುಮ್ಕೇನಣ್ಣ, ಅದಕ್ಕೆ ನನ್ನ ಹತ್ರ ಒಂದು ಬೊಂಬಾಟ್ ಐಡಿಯಾ ಐತೆ. ಇಲ್ಲಿ ಇಟ್ರೆ ಅಲ್ಲಿ ಡಮಾರ್. ಗೀತಾ, ನೀನಾ? ಏನಾಯ್ತು ಗೀತಾ, ನೀನ್ ಯಾಕೆ ಇಷ್ಟದಲ್ಲಿ ಬಂದೆ? ಮಾವ, ಅದು ನಾನೊಂದು ವಿಷಯ ಹೇಳ್ತೀನಿ, ನಿನ್ ಮನ್ಸನ್ ಗಟ್ಟಿ ಮಾಡ್ಕೋ. ಏನಾಯ್ತು ಗೀತಾ? ಮಾವ, ಇತ್ತೀಚೆಗೆ ನನ್ಗೆ ರಾತ್ರಿ ಹೊತ್ ಕಣ್ಣೇ ಕಾಣಿಸಲ್ಲ ಮಾವ. ರಾತ್ರಿ ಕೂಡ? ಅಯ್ಯಯ್ಯೋ, ಮೊದಲ ವಿಷಯ ಅಕ್ಕ ಬಾವನ್ ಹೇಳ್ಬೇಕು. ಅಯ್ಯೋ ಮಾವ ಬೇಡ, ಅಮ್ಮ ಅಪ್ಪಂಗೆ ಹೇಳ್ಬೇಡ, ತುಂಬಾ ನೊಂದ್ಕೋತಾರೆ. ನೀ ಹೇಳಿದ್ ಸರಿನೇ, ನೀ ಏನು ಯೋಚನೆ ಮಾಡ್ಬೇಡ ಗೀತಾ. ಸಿಟಿಲಿ ಯಾವ್ದಾದ್ರು ಒಳ್ಳೆ ಡಾಕ್ಟರ್ ತೋರಿಸಿ ನಿನ್ ಕಣ್ ಸರಿಯಾಗ ಮಾಡ್ತೀನಿ. ಆಗಲ್ಲ ಮಾವ, ನಾನು ಎಷ್ಟೋ ಡಾಕ್ಟರ್ ತೋರಿಸ್ದೆ, ಯಾರು ವಾಸಿ ಮಾಡಕ್ ಆಗಲ್ಲ ಅಂದ್ರು. ಅಯ್ಯೋ ದೇವ್ರೆ, ಹೀಗೇನಪ್ಪ ಮಾಡೋದು? ಮಾವ, ನನ್ ಕಣ್ ಕಾಣಿಸಲ್ಲ ಅಂತ ಗೊತ್ತಾದ್ರೆ ನನ್ ಯಾರು ಮದ್ವೆ ಆಗ್ತಾರೆ? ಯಾಕೆ ಮದ್ವೆ ಆಗಲ್ಲ? ನೀ ಹೂವನ್ನು ಬೆಳಕು ಅರಿಯಷ್ಟಲ್ಲಿ ಗಂಡುಗಳನ್ನ ಸಾಲಾಗಿ ನಿಲ್ಸ್ಬಿಡ್ತೀನಿ. ಅವರೆಲ್ಲ ಯಾಕೆ ಮಾವ, ನೀನೇ ನನ್ ಮದ್ವೆ ಆಗ. ನಾನ? ಅಯ್ಯೋ ಗೀತಾ, ನೀನ್ ತುಂಬಾ ಓದಿರೋಳು, ನಾನ್ ಇಲ್ಲೇ ಮಣ್ಣು ತುಳ್ಕೊಂಡು ನಿಂತಿರೋನು, ನನಗೂ ನಿನಗೂ ಜೋಡಿ ಸರಿ ಹೋಗುತ್ತೆ. ನಂಗೆ ಗೊತ್ತು ಮಾವ, ನೀನ್ ಯಾಕೆ ನನ್ನ ಆಗಲ್ಲ ಅಂತ. ನನ್ ಕಣ್ ಕಾಣಲ್ಲ ಕುರುಡೆ ಅಂತ ತಾನೆ? ಚಿಚಿ ಗೀತಾ, ಆಗಲ್ಲ ಅದು. ನಾನು ಹಾಗಾದ್ರೆ ನನ್ನ ಮದ್ವೆ ಮಾಡ್ಕೋತೀಯಾ? ಯಾರು ಮಾಡ್ಕೊಳ್ದೆ ಹೋದ್ರೆ ನಾ ಮಾಡ್ಕೋತೀನಿ. ಯಾರು ಮಾಡ್ಕೊಳ್ದೆ ಹೋದ್ರೆ ಮಾಡ್ಕೋತೀಯಾ? ಆಯ್ತು ಆಯ್ತು, ನಾನೇ ಮಾಡ್ಕೋತೀನಿ. ಮಾಡ್ಕೋತೀಯಾ? ಕುರುಡಿ ಅಲ್ವಾ ನಿನ್ ಕಣ್ಕ. ಅಯ್ಯೋ ಸುಮ್ಮನೆ ನಡಿ.